ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಕೊನೆಯ ವಿಡಿಯೋದಲ್ಲಿ ಇಷ್ಟು ಜನ ಕಮೆಂಟನ್ನು ಮಾಡಿದರು. ಸಬ್ಸ್ಕ್ರೈಬನ್ನು ಮಾಡಿದರು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿದರೆ ಅವರಿಗೆ ಕವನವನ್ನು ಬರ್ಕೊಡಲಾಗುವುದು. ಇವತ್ತು ಇಷ್ಟು ಜನರ ಒಂದು ಕವನ, ಅವರ ಹೆಸರಿನ ಮೇಲೆ ಕವನವನ್ನು ನೋಡೋಣ. ಮೊದಲನೇ ಹೆಸರು ಬಂದ್ಬಿಟ್ಟು ಭಾನು ಅಂತ. ಭಾನು ಅವರ ಮೇಲೆ ಒಂದು ಕವನ. ನಿಮ್ಮ ಸೌಂದರ್ಯಕ್ಕೆ ನಾಚುವುದು ಆ ನೀಲಿ ಭಾನು, ನೀವೊಂದು ಬದುಕಿನಲ್ಲಿ ಎಲ್ಲವನ್ನ ಸರಿದೂಗಿಸುವ ವಿಶಾಲವಾದ ಕಮಾನು, ಸದಾ ಬೆಳಗುತ್ತಲಿರಿ ನೀವು ಭಾನು. ಭಾನು ಅವರ ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಆರಾಧ್ಯ ಅಂತ. ಆರಾಧ್ಯ ಅವರು ಕಮೆಂಟ್ ಮಾಡಿದ್ರು ಲಾಸ್ಟ್ ವಿಡಿಯೋಕ್ಕೆ. ಅವರ ಮೇಲೆ ಒಂದು ಕವನ. ನಿಮ್ಮ ಬದುಕೇ ಒಂದು ಸುಂದರವಾದ ಪದ್ಯ, ನಿಮ್ಮ ನಗುವೇ ಒಂದು ವಿಶೇಷವಾದ ಖಾದ್ಯ, ಸದಾ ಸಂತೋಷದ ಹೊನಲು ನಿಮ್ಮದಾಗಲಿ ಆರಾಧ್ಯ. ಆರಾಧ್ಯ ಅವರು ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಒಂದು ಪೂರ್ಣಿಮಾ ಅಂತ. ಪೂರ್ಣಿಮಾ ಅವರು ಕೂಡ ಕೊನೆಯ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಸಬ್ಸ್ಕ್ರೈಬ್ ಮಾಡಿದ್ರು. ಅದಕ್ಕಾಗಿ ಅವರ ಒಂದು ಹೆಸರಿಗೆ ಒಂದು ಕವನ. ಮುಂದೊಂದು ದಿನ ನಿಮ್ಮ ಬದುಕನ್ನೇ ಬದಲಿಸುತ್ತದೆ ನಿಮ್ಮ ಇಂದಿನ ಶ್ರಮ, ನಿಮ್ಮ ಮನಸ್ಸೇ ಸದಾ ಎಲ್ಲರಿಗೂ ಒಳ್ಳೆಯದನ್ನ ಬಯಸೋ ನಿಷ್ಕಲ್ಮಶ ಧಾಮ, ಸದಾ ಚಂದ್ರನಂತೆ ಕಂಗೊಳಿಸಿ ನೀವು ಪೂರ್ಣಿಮಾ. ಪೂರ್ಣಿಮಾ ಅವರ ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಒಂದು ಕಾರ್ತಿಕ ಅಂತ. ಕಾರ್ತಿಕ ಅವರು ಕೂಡ ಕಮೆಂಟ್ ಮಾಡಿದ್ರು ಕೊನೆಯ ವಿಡಿಯೋದಲ್ಲಿ. ಅದಕ್ಕಾಗಿ ಅವರ ಬಗ್ಗೆ ಒಂದು ಕವನ. ಚಂದ್ರನಂತೆ ಕಂಗೊಳಿಸುವ ನಿಮ್ಮ ಮುಖ, ಸದಾ ನಿಮ್ಮ ಬದುಕಿನಲ್ಲಿ ಅಚ್ಚಳಿಯದೆ ಉಳಿಯಲಿ ಸುಖ, ಸದಾ ಮಿನುಗಿ ನೀವು ಕಾರ್ತಿಕ. ಕಾರ್ತಿಕ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಹೊಯ್ಸಳ ಅಂತ. ಹೊಯ್ಸಳ ಅವರು ಕೂಡ ಕಮೆಂಟ್ ಮಾಡಿದ್ರು. ಅದಕ್ಕಾಗಿ ಅವ್ರ ಮೇಲೆ ಒಂದು ಕವನ. ನಿಮ್ಮ ಹೆಸರಲ್ಲೇ ಇದೆ ಕನ್ನಡಿಗರ ಹೆಮ್ಮೆಯ ಹವಳ, ನಿಮ್ಮ ಆತ್ಮವಿಶ್ವಾಸದ ಸಾಮ್ರಾಜ್ಯವೇ ನಿಮ್ಮ ಬಾಳ, ಸದಾ ಹೊಳೆಯುತ್ತಲಿರಿ ನೀವು ಹೊಯ್ಸಳ. ಹೊಯ್ಸಳ ಅವರ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಕೋಶಿಕಾ ಅಂತ. ಕೋಶಿಕಾ ಅವರು ಕೂಡ ಕಮೆಂಟ್ ಮಾಡಿದ್ರು. ಅದಕ್ಕಾಗಿ ಅವರ ಮೇಲೆ ಒಂದು ಕವನ. ನಿಮ್ಮ ಮೊಗವೇ ಸದಾ ಹೊಳೆಯುವ ಮನಮೋಹಕ, ನಿಮ್ಮ ಮಾತಲ್ಲಿದೆ ಅದ್ಭುತವಾದ ವಿಚಾರಗಳ ತೂಕ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಕೋಶಿಕಾ. ಕೋಶಿಕಾ ಅವರ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ರಾಜು ಶೈಲ ಅಂತ. ಅವರು ಕೂಡ ಕಮೆಂಟ್ ಮಾಡಿದ್ರು. ಹಾಗಾಗಿ ಅವರ ಹೆಸರ ಮೇಲೆ ಒಂದು ಕವನ. ನಿಮ್ಮ ಮನವು ಸದಾ ನೋವಿನಲ್ಲಿದ್ದವರ ನೋಡಿ ಮಿಡಿಯುವ ಕೋಮಲ, ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಅಭೂತಪೂರ್ವ ಬಲ, ಸದಾ ಒಳ್ಳೆಯದಾಗಲಿ ನಿಮಗೆ ರಾಜುಶೈಲ. ರಾಜುಶೈಲ ಅವರ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಸಪ್ನ ಅಂತ. ಅವರು ಕೂಡ ನಮ್ಮ ಕೊನೆಯ ವಿಡಿಯೋಕ್ಕೆ ಕಮೆಂಟ್ ಮಾಡಿದ್ರು. ಹಾಗಾಗಿ ಅವರ ಮೇಲೆ ಒಂದು ಕವನ. ನಿಮ್ಮದು ಸದಾ ಉಲ್ಲಾಸಯುತವಾದ ಶುದ್ಧ ಮನ, ನಿಮ್ಮ ವ್ಯಕ್ತಿತ್ವವೇ ಸಹನಶೀಲತೆಯ ದರ್ಪಣ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಸ್ವಪ್ನ. ಸಪ್ನ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ರೇಣುಕಾ ಅಂತ. ರೇಣುಕಾ ಅವರು ಕೂಡ ಕಮೆಂಟ್ ಮಾಡಿದ್ರು. ಹಾಗಾಗಿ ಅವರ ಹೆಸರ ಮೇಲೆ ಒಂದು ಕವನ. ಸದಾ ಧನ್ಯ ಮನೋಭಾವನೆಯಿಂದ ಕಂಗೊಳಿಸುವ ನಿಮ್ಮ ಮುಖ, ನಿಮ್ಮ ಬದುಕಿನ ಪುಟಗಳಲ್ಲಿ ತುಂಬಿದೆ ಸದಾ ಗೆಲುವಿನ ಅಧ್ಯಾಯದ ಲೋಕ, ಸದಾ ಈ ಬದುಕಿನುದ್ದಕ್ಕೂ ರಾರಾಜಿಸುತ್ತಲಿರಿ ನೀವು ರೇಣುಕಾ. ರೇಣುಕಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು, ಕೊನೆಯ ಹೆಸರು ಬಂದು ಆರತಿ ಅಂತ. ಆರತಿ ಅವ್ರ ಮೇಲೆ ಒಂದು ಕವನ. ಅವರು ಕೂಡ ನಮ್ಮ ವಿಡಿಯೋಕ್ಕೆ ಕಮೆಂಟ್ ಮಾಡಿದ್ರು. ಹಾಗಾಗಿ ಅವರ ಮೇಲೆ ಒಂದು ಕವನ. ನಿಮ್ಮ ಬದುಕಿನಲ್ಲಿ ನಿಮ್ಮ ಪ್ರಯತ್ನಗಳೇ ಮುಂದೊಂದು ದಿನ ಕೊಡಲಿವೆ ನಿಮಗೆ ಕೀರ್ತಿ, ನಿಮ್ಮ ಮನದಲ್ಲಿ ಸದಾ ಮೂಡುತ್ತಿದೆ ಪರೋಪಕಾರ ಪ್ರತಿ ಸರ್ತಿ, ಸದಾ ನಿಮ್ಮ ಬದುಕು ಬೆಳಗಲಿರಲಿ ಆರತಿ. ಆರತಿ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಕಳಿಸಿ. ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಎಷ್ಟು ಜನ ಕಮೆಂಟ್ ಮಾಡ್ತಾರಲ್ಲ, ನಿಮ್ಮ ಹೆಸರಿಗೆ ಎಷ್ಟು ಜನರ ಲೈಕ್ ಬರುತ್ತಲ್ಲ, ಅವರ ಒಂದು ಹೆಸರಿಗೆ ಕವನವನ್ನು ಬರ್ಕೊಡ್ತದೆ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.